ಹಲೋ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ರಿಯಲ್ಮಿ ದವರು 20,000 ಒಳಗಡೆ ಒಂದು 5G ಸ್ಮಾರ್ಟ್ಫೋನ್ ನ ಲಾಂಚ್ ಮಾಡಿದ್ದಾರೆ ಫ್ರೆಂಡ್ಸ್. ಹೌದು ಫ್ರೆಂಡ್ಸ್, ರಿಯಲ್ಮಿ ಅಲ್ಲಿ ಒಂದು ಫಸ್ಟ್ 5G ಸ್ಮಾರ್ಟ್ಫೋನ್ ಏನೇನಿದೆ ಅದು ಲಾಂಚ್ ಆಗ್ತಾ ಇದೆ. ಈ ಚೈನಾದಲ್ಲಿ ನಿಮಗೆ ಡೌಟ್ಸ್ ಇರಬಹುದು ಫ್ರೆಂಡ್ಸ್, ಇಂಡಿಯಾದಲ್ಲಿ ಈ ಒಂದು ಸ್ಮಾರ್ಟ್ಫೋನ್ ಯಾವಾಗ ಲಾಂಚ್ ಆಗುತ್ತೆ ಮತ್ತೆ ಇದರ ಪ್ರೈಸ್ ಏನಿರಬಹುದು, ಸ್ಪೆಸಿಫಿಕೇಶನ್ಸ್ ಏನಿರಬಹುದು ಅಂತ ನಿಮಗೆ ಒಂದು ಡೌಟ್ಸ್ ಇರಬಹುದು ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿನ ತಿಳಿಸ್ಕೊಡ್ತೀನಿ ಈ ವಿಡಿಯೋನ ನೀವು ಎಂಡ್ ವರೆಗೆ ನೋಡಿ. ಹೌದು ಫ್ರೆಂಡ್ಸ್, ರಿಯಲ್ಮಿದವರು ಒಂದು ಫಸ್ಟ್ 5G ಸ್ಮಾರ್ಟ್ಫೋನ್ ಬಜೆಟ್ ಸ್ಮಾರ್ಟ್ಫೋನ್ ಏನಿದೆ ಅದು ಲಾಂಚ್ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಒಂದು ಹೊಸ ಸೀರೀಸ್ ಕೂಡ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಪಿ ಸೀರೀಸ್ ಅಂತ. ಪಿ ಸೀರೀಸ್ ಅಲ್ಲಿ ಅವರು 5G ಸ್ಮಾರ್ಟ್ಫೋನ್ ನ ಲಾಂಚ್ ಮಾಡಿದ್ದಾರೆ ಫ್ರೆಂಡ್ಸ್. ಆಲ್ರೆಡಿ ಈಗ ಒಂದು ನ್ಯೂಸ್ ಏನಿದೆ ಅದು ಲೀಕ್ ಆಗಿದೆ ಅಂತ ಹೇಳ್ಬಹುದು. ಅಷ್ಟೇ ಅಲ್ಲ, ಅದಕ್ಕೆ ಸ್ಪೆಸಿಫಿಕೇಶನ್ಸ್ ಮತ್ತು ಹಾಗೂ ಪ್ರೈಸ್ ಕೂಡ ಒಂದು ಎಸ್ಟಿಮೇಟೆಡ್ ಪ್ರೈಸ್ ಕೂಡ ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಬನ್ನಿ ಫ್ರೆಂಡ್ಸ್, ಆಗಿದ್ರೆ ನೋಡೋಣ ರಿಯಲ್ಮಿ V5 5G ಸ್ಮಾರ್ಟ್ಫೋನ್ ಅಂತ ಇದ್ರದ್ದು ಮಾಡೆಲ್ ನಂಬರ್ 1. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು ರಿಯಲ್ಮಿ ದವರು ಸ್ಟಾರ್ಟಿಂಗ್ ಹೇಳ್ದಂಗೆ ಒಂದು ಫಿ ಸೀರೀಸ್ ಅಂತ ಒಂದು ಒಂದು ಫಿ ಸೀರೀಸ್ ಏನಿರೋದು ಸ್ಟಾರ್ಟ್ ಮಾಡ್ತಾ ಇದಾರೆ ಫ್ರೆಂಡ್ಸ್. ಇದು ಆಲ್ರೆಡಿ ಈಗ ಆಗಸ್ಟ್ ತಿಂಗಳಲ್ಲಿ ಈ ಒಂದು ಸ್ಮಾರ್ಟ್ಫೋನ್ ಚೈನಾದಲ್ಲಿ ಲಾಂಚ್ ಆಗ್ತಾ ಇದೆ. ಆಗಸ್ಟ್ 1ನೇ ಅಥವಾ 8ನೇ ತಾರೀಕಿಗೆ ಇದು ಚೈನಾದಲ್ಲಿ ಲಾಂಚ್ ಆಗ್ತಾ ಇದೆ. ಅದಾದ್ಮೇಲೆ ಇದು ಒಂದು ಕನ್ಫರ್ಮೇಶನ್ ಡೇಟ್ ಏನಿದೆ ಅದೊಂದು ಒಂದು ಕೊಡ್ತಾರೆ ಅಂತ ಹೇಳ್ಬಹುದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು ಸ್ಪೆಸಿಫಿಕೇಶನ್ಸ್ ನೋಡೋದಾದ್ರೆ ರಿಯಲ್ಮಿ V5 5G ಸ್ಮಾರ್ಟ್ಫೋನ್ ಸ್ಪೆಸಿಫಿಕೇಶನ್ಸ್ ನೋಡೋದ್ರೆ ಫ್ರೆಂಡ್ಸ್, ಇಲ್ಲಿ ಬಂದು 19Hz ಇರುವಂತ ಒಂದು ಡಿಸ್ಪ್ಲೇ ಬರುತ್ತೆ ಫ್ರೆಂಡ್ಸ್. ಅಂದ್ರೆ 19 FPS FPS ಒಂದು ಡಿಸ್ಪ್ಲೇ ಬರುತ್ತೆ. ಅಷ್ಟೇ ಅಲ್ಲ, ಒಂದು 6.5 ಇಂಚ್ ನ ಒಂದು ಡಿಸ್ಪ್ಲೇ ಬರುತ್ತೆ ಒಂದು. ಅಷ್ಟೇ ಅಲ್ಲ, ಇನ್ನು 1080x240 ಒಂದು ಪಿಕ್ಸೆಲ್ ಒಂದು ಈ ಡಿಸ್ಪ್ಲೇ ಸಪೋರ್ಟ್ ಆಗುತ್ತೆ. ಅಷ್ಟೇ ಅಲ್ಲ, ಫುಲ್ HD ಪ್ಲಸ್ LCD ಇರುವಂತ ಒಂದು ಸ್ಕ್ರೀನ್. ಅಷ್ಟೇ ಅಲ್ಲ, ಇನ್ನು ಪ್ರೊಸೆಸರ್ ಬಂದು MediaTek 720 ಹೀಲಿಯೋ ಆಕ್ಟೋಕೋರ್ ಪ್ರೊಸೆಸರ್ ಈ ಒಂದು ಸ್ಮಾರ್ಟ್ಫೋನ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು ರ್ಯಾಮ್ ಹಾಗೂ ಸ್ಟೋರೇಜ್ ವಿಚಾರಕ್ಕೆ ಬಂದ್ರೆ ಈ ಸ್ಮಾರ್ಟ್ಫೋನ್ ಏನಿದೆ ಅದು 2 ವೇರಿಯಂಟ್ ಅಲ್ಲಿ ಬರ್ತಾ ಇದೆ. ಒಂದು 6GB ರ್ಯಾಮ್ ಹಾಗೂ 8GB ರ್ಯಾಮ್ ಅಲ್ಲಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಇನ್ನು ಇಂಟರ್ನಲ್ ಸ್ಟೋರೇಜ್ ನೋಡಿದ್ರೆ 64GB ಇಂಟರ್ನಲ್ ಸ್ಟೋರೇಜ್ ಬರುತ್ತೆ ಹಾಗೂ 128GB ಇಂಟರ್ನಲ್ ಸ್ಟೋರೇಜ್ ಬರುತ್ತೆ. ಅಷ್ಟೇ ಅಲ್ಲ, 256 ಇಂಟರ್ನಲ್ ಸ್ಟೋರೇಜ್ ಕೂಡ ಈ ಒಂದು ಸ್ಮಾರ್ಟ್ಫೋನ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು SD ಕಾರ್ಡ್ ನೀವು ಮೆಮರಿ ಕಾರ್ಡ್ ಏನಾದರೂ ಯೂಸ್ ಮಾಡಬೇಕು ಅಂತಂದ್ರೆ ಅದು ಕೂಡ 256GB ಇರುವಂತ ಒಂದು ಸಪೋರ್ಟ್ ಆಗುವಂತ ಒಂದು ಮೆಮರಿ ಕಾರ್ಡ್ ಒಂದು ಸ್ಪೆಸಿಲಿಟಿ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಸಾಫ್ಟ್ವೇರ್ ವಿಚಾರಕ್ಕೆ ಬಂದ್ರೆ, ಏನು OS ಅಂದ್ರೆ ಆಪರೇಟಿಂಗ್ ಸಿಸ್ಟಮ್ ವಿಚಾರಕ್ಕೆ ಬಂದ್ರೆ, ಇಲ್ಲಿ ರಿಯಲ್ಮಿ UI ಜೊತೆಗೆ Android 10 ಕೂಡ ಇದರಲ್ಲಿ ಒಂದು ಎರಡು ಕಾಂಬಿನೇಷನ್ ಇರುವಂತ ಒಂದು ಆಪರೇಟಿಂಗ್ ಸಿಸ್ಟಮ್ ಅಂತ ಹೇಳ್ಬಹುದು. ರಿಯಲ್ಮಿ UI ಮತ್ತೆ Android 10 ಏನಿದೆ ಇಲ್ಲಿ ಎರಡು ಕೂಡ ಒಂದು ಕಾಂಬಿನೇಷನ್ ಇರುವಂತ ಒಂದು ಆಪರೇಟಿಂಗ್ ಸಿಸ್ಟಮ್ ಇಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು ಮೇನ್ ಇಂಪಾರ್ಟೆಂಟ್ ಅಂದ್ರೆ ಕ್ಯಾಮ್ರಾ. ಕ್ಯಾಮ್ರಾ ವಿಚಾರಕ್ಕೆ ಬಂದ್ರೆ ರೇರ್ ಕ್ಯಾಮ್ರಾ ಬಂದು 48MP ಪ್ರೈಮರಿ ಕ್ಯಾಮ್ರಾ ಸಿಗ್ತಾ ಇದೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, 8MP ಅಲ್ಟ್ರಾ ವೈಡ್ ಆಂಗಲ್ ಲೆನ್ಸ್ ಕೂಡ ಈ ಒಂದು ಸ್ಮಾರ್ಟ್ಫೋನ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನು 2MP ಮೈಕ್ರೋ ಲೆನ್ಸ್ ಇರುವಂತ ಒಂದು ಕ್ಯಾಮ್ರಾ ಕೂಡ ಎಲ್ಲಿ ಸಿಗ್ತಾ ಇದೆ. ಇನ್ ಮತ್ತೆ ಅಗೇನ್ 2MP ಇರುವಂತ ಒಂದು ಡೆಪ್ತ್ ಸೆನ್ಸರ್ ಕೂಡ ಈ ಒಂದು ಸ್ಮಾರ್ಟ್ಫೋನ್ ಗೆ ಸಿಗ್ತಾ ಇದೆ. ಅಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ ಟೋಟಲ್ ಹೇಳ್ಬೇಕಂದ್ರೆ ಇದೊಂದು ಕ್ವಾಡ್ ಕ್ಯಾಮ್ರಾ ಸೆಟಪ್ ಅಂತ ಹೇಳ್ಬಹುದು. ಇನ್ನು ಸೆಲ್ಫಿ ಕ್ಯಾಮ್ರಾ ಬಂದು 16MP ಫ್ರಂಟ್ ಫೇಸಿಂಗ್ ಒಂದು ಕ್ಯಾಮ್ರಾ ಈ ಒಂದು ಸ್ಮಾರ್ಟ್ಫೋನ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇದೆ ಫ್ರೆಂಡ್ಸ್. ಅಷ್ಟೇ ಅಲ್ಲ, ಇನ್ನು ಫಿಂಗರ್ ಪ್ರಿಂಟ್ ಸೆನ್ಸರ್ ಕೂಡ ಇಲ್ಲಿ ಸೈಡ್ ಅಲ್ಲಿ ಒಂದು ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಕನೆಕ್ಟಿವಿಟಿ ವಿಚಾರಕ್ಕೆ ಬಂದ್ರೆ, ಇಲ್ಲಿ ಇದು ಒಂದು 5G ಸಪೋರ್ಟ್ ಆಗೋಂತ ಒಂದು ಸ್ಮಾರ್ಟ್ಫೋನ್ ಅಂತ ಹೇಳ್ಬಹುದು. ಇಲ್ಲಿ 5G ಬಂದು SA ಮತ್ತೆ NSA ಒಂದು 5G ಸಪೋರ್ಟ್ ಆಗುವಂತ ಒಂದು ಬ್ಯಾಂಡ್ಸ್ ನಲ್ಲಿ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದೊಂದು ಡುವಲ್ VIVO LTE 4G ಸಪೋರ್ಟ್ ಆಗುವಂತ ಒಂದು ಸ್ಮಾರ್ಟ್ಫೋನ್. ಅಷ್ಟೇ ಅಲ್ಲ, ಇನ್ನು ಇದರಲ್ಲಿ USB ಟೈಪ್ ಸಿ ಕೂಡ ಒಂದು ಕನೆಕ್ಟ್ ಆಗೋದಕ್ಕೆ ಕೊಟ್ಟಿದ್ದಾರೆ ಅಂತ ಹೇಳ್ಬಹುದು. ಇನ್ನು ಬ್ಯಾಟರಿ ವಿಚಾರಕ್ಕೆ ಬಂದ್ರೆ ಫ್ರೆಂಡ್ಸ್, ಈ ಒಂದು ಸ್ಮಾರ್ಟ್ಫೋನ್ ಅಲ್ಲಿ ಒಂದು ಬಿಗ್ ಬ್ಯಾಟರಿ ಲೈಫ್ ಇದೆ ಅಂತ ಹೇಳ್ಬಹುದು. 5000mAh ಇರುವಂತಹ ಒಂದು ಬ್ಯಾಟರಿ ಈ ಒಂದು ಸ್ಮಾರ್ಟ್ಫೋನ್ ಅಲ್ಲಿ ನೋಡಿದಾಗ ಸಿಗ್ತಾ ಇದೆ. ಅಷ್ಟೇ ಅಲ್ಲ, ಇನ್ನು 13W ಇರುವಂತಹ ಒಂದು ಫಾಸ್ಟ್ ಚಾರ್ಜಿಂಗ್ ಸಪೋರ್ಟ್ ಕೂಡ ಈ ಸ್ಮಾರ್ಟ್ಫೋನ್ ಗೆ ಇದೆ ಫ್ರೆಂಡ್ಸ್. ಇನ್ನು ಪ್ರೈಸ್ ಹಾಗೂ ಇಂಡಿಯಾದಲ್ಲಿ ಯಾವಾಗ ಲಾಂಚ್ ಆಗ್ತಾ ಇದೆ ಅಂತ ನೋಡೋದಾದ್ರೆ, ಒಂದು ಎಸ್ಟಿಮೇಟೆಡ್ ಒಂದು ನ್ಯೂಸ್ ನ ಬರ್ತಾ ಇದೆ ಫ್ರೆಂಡ್ಸ್. ಅಂದ್ರೆ ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಇಂಡಿಯಾದಲ್ಲಿ ಲಾಂಚ್ ಆಗೋ ಸಾಧ್ಯತೆ ಅಂತ ಹೇಳ್ತಾ ಇದಾರೆ. ಅಷ್ಟೇ ಅಲ್ಲ, ಇನ್ನು ಪ್ರೈಸ್ ವಿಚಾರಕ್ಕೆ ಬಂದ್ರೆ, ಇದು 20,000 ಒಳಗಡೆ ಇರುವಂತ ಒಂದು ಸ್ಮಾರ್ಟ್ಫೋನ್ ಇದೆ. ಇದು ಸೆಪ್ಟೆಂಬರ್ ತಿಂಗಳಲ್ಲಿ ಈ ಒಂದು ಸ್ಮಾರ್ಟ್ಫೋನ್ ಲಾಂಚ್ ಆಗುತ್ತೆ. ಇದ್ರ ಬಜೆಟ್ ಬಂದು 20,000 ಒಳಗಡೆ ಇರುವಂತ ಒಂದು ಈ 5G ಸ್ಮಾರ್ಟ್ಫೋನ್ ನ ಪ್ರತಿಯೊಬ್ಬರು ಕೂಡ ಇದೊಂದು ಮಿಡ್ ರೇಂಜ್ ಸ್ಮಾರ್ಟ್ಫೋನ್ ಇರೋದ್ರಿಂದ ರಿಯಲ್ಮಿ ಅದೇ ತರ ಒಂದು ಸ್ಮಾರ್ಟ್ಫೋನ್ ನ ಒಂದು ಸೇಲ್ ಮಾಡೋದಕ್ಕೆ ರೆಡಿ ಆಗ್ತದೆ ಅಂತ ಹೇಳ್ಬಹುದು. ಐ ಹೋಪ್ ಫ್ರೆಂಡ್ಸ್, ನಿಮ್ಗೆ ಇಂಪಾರ್ಮೇಷನ್ ಸಿಕ್ಕಿದೆ ಅನ್ಕೊಂಡು ಏನಾದ್ರು ಡೌಟ್ಸ್ ಇದೆ ಮಾಡಿ ಕಮೆಂಟ್ ತಿಳಿಸ್ತಾನೆ ಮರಿಬಿಡಿ. ಅಷ್ಟೆಲ್ಲ ಹೊಸ ನೋಡಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರೆ ಮರಿಬಿಡಿ. ಚಾನಲ್ ಇದೇ ತರ ಇಂಪಾರ್ಮೇಟಿವ್ ಮತ್ತೆ ಪ್ರಾಕ್ಟಿಕಲ್ ವೀಡಿಯೋಸ್ ನ ಅಪ್ಲೋಡ್ ಮಾಡ್ತೀವಿ. ಐ ಹೋಪ್ ಫ್ರೆಂಡ್ಸ್, ನಿಮ್ಗೆ ಇಂಪಾರ್ಮೇಷನ್ ಸಿಕ್ಕಿದೆ ಅನ್ಕೊಂಡು ಮತ್ತೆ ನನಗೆ ಮೀಟ್ ಮಾಡ್ತೀನಿ. ಇಂಟ್ರೆಸ್ಟಿಂಗ್ ಉಳಿಸಲು ಥ್ಯಾಂಕ್ಸ್ ಫಾರ್ ವಾಚಿಂಗ್ ಆ್ಯಂಡ್ ಟಾಟಾ.